ವೆಲ್ಕಮ್ ಟು ಲೇಕ್ ಟೂರ್ ಆಫ್ ನೈನಿತಾಲ್. ಹೆಸರೇ ಹೇಳೋ ಹಾಗೆ ಇವತ್ತಿನ ದಿನ ನಾನು ಮಾಡ್ತಿರೋದು ಲೇಕ್ಗಳ ಟೂರು. ಲೇಕ್ಗಳ ಟೂರ್ ಅಂತಂದಮೇಲೆ ಒಂದು 6-7 ಇಲ್ಲಿ ಇರೋದು. ಅದರಲ್ಲಿ ನಾನು ನೋಡ್ತಿರೋದು ಭೀಮ್ತಾಲ್, ನೌಕಾಚಿಯಾತಾಲ್ ಮತ್ತು ಸಾತ್ತಾಲ್. ಸಾತ್ತಾಲಲ್ಲಿ 7 ಲೇಕ್ಸ್ ಬರುತ್ತಂತೆ. ಸೊ ಅವನ್ನೆಲ್ಲ ನೋಡೋಕ್ಕೆ ಅಂತ ಹೊರಟಿದ್ದೀನಿ. ಜೊತೆಗೆ ಹೋಗ್ತಾ ಹೋಗ್ತಾ ನಡುವೆ ಈ ರೀತಿಯ ಪಾಯಿಂಟ್ಸ್ಗಳು ಕೂಡ ಸಿಗ್ತವೆ, ಅವನ್ನು ಕೂಡ ನೋಡ್ತಾ ಹೋಗ್ತೀನಿ. ಭೀಮ್ತಾಲ್ ಹೋಗಬೇಕು ಅಂದರೆ ಸಿಟಿ ಬಸ್ ಕೂಡ ಸಿಗ್ತವೆ ಮತ್ತು ಟ್ಯಾಕ್ಸಿ ಕೂಡ ಸಿಗ್ತವೆ. ಆದರೆ ನಾನು ಗಾಡಿನ ಹೈರ್ ಮಾಡಿರೋದ್ರಿಂದ ನಾವು ಗಾಡಿನಲ್ಲೇ ಹೋಗ್ತಾ ಇದ್ದೀವಿ. ಆದರೆ ಸಾತ್ತಾಲ್ಗೆ ಹೋಗಬೇಕು ಅಂದರೆ ಮಾತ್ರ ನಮ್ಮದು ಪರ್ಸನಲ್ ಗಾಡಿ ತೊಗೊಂಡು ಹೋಗಬೇಕಾಗುತ್ತೆ, ಇಲ್ಲಾಂದರೆ ಪರ್ಸನಲ್ ಟ್ಯಾಕ್ಸಿನೇ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಸೊ ನಾನಿವತ್ತು ಲೇಕ್ ಟೂರ್ನ ಹೇಗೆ ಮಾಡಬೇಕು, ಹೇಗೆ ಹೋಗಬೇಕು, ಇದರ ಬಜೆಟ್ ಏನು ಹಾಗೂ ಟೈಮ್ ಇಂಥದ್ದುಗಳ ಬಗ್ಗೆ ಈ ವಿಡಿಯೋನಲ್ಲಿ ಹೇಳ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಲೇಕ್ ಟೂರ್ನಲ್ಲಿ ನಾನು ಮೊದಲಿಗೆ ಬಂದಿದ್ದು ಭೀಮ್ತಾಲ್. ಭೀಮ್ತಾಲ್ ಅಂತ ಹೆಸರೇ ತಿಳಿಸೋ ಹಾಗೆ ದೊಡ್ಡದಾಗಿರೋ ಒಂದು ಸರೋವರ ಇದೆ. ಅದರ ಜೊತೆಗೆ ಇದನ್ನು ಭೀಮನೇ ನಿರ್ಮಾಣ ಮಾಡಿದ ಅನ್ನೋದು ಒಂದು ಪೌರಾಣಿಕ ಇತಿಹಾಸ. ಅದರ ಪಕ್ಕದಲ್ಲೇ ಇರೋದು ದೇವಸ್ಥಾನ. ಈ ದಾರಿಯಿಂದ ಭೀಮೇಶ್ವರ ಟೆಂಪಲ್ಗೆ ಹೋಗ್ಬೋದು. ಹಾಗೆ ಹೋಗ್ತಾ ಭೀಮ್ತಾಲ್ನ ಫುಲ್ ವ್ಯೂ ನೋಡ್ಬೋದು. ಭೀಮೇಶ್ವರ ಟೆಂಪಲ್ನ ಎಂಟ್ರಿ ಫ್ರೀ ಇದೆ. ದೇವಸ್ಥಾನ ಅಂದರೆ ತುಂಬ ಪುರಾತನವಾದ ದೇವಸ್ಥಾನ, ಚಿಕ್ಕದಾಗಿರೋ ದೇವಸ್ಥಾನ. ಮತ್ತು ದೇವಸ್ಥಾನದಲ್ಲಿ ಮೇನ್ ಅನ್ನೋದು ಟೆಂಪಲ್ ಶಿವನ ಲಿಂಗ ಇರುವಂಥ ಟೆಂಪಲ್ ಆದರೂ ಕೂಡ ಅದರ ಸುತ್ತಮುತ್ತಲು ರಾಧಾಕೃಷ್ಣ, ಕಾಳಿಕಾದೇವಿ, ಆಂಜನೇಯ, ಶನಿ ಮಹಾದೇವ ಮತ್ತು ಗಣಪತಿ ಈ ಥರ ಎಲ್ಲ ದೇವಸ್ಥಾನಗಳ ಒಂದು ಸಮೂಹ, ಎಲ್ಲ ದೇವರುಗಳ ಸಮೂಹ ಇರುವಂಥ ಒಂದು ದೇವಸ್ಥಾನ. ಹೆಚ್ಚಾಗಿ ನಾರ್ತ್ ಕಡೆ ಒಂದು ದೇವಸ್ಥಾನದಲ್ಲಿ ಎಲ್ಲ ಮೂರ್ತಿಗಳ ಒಂದು ದೇವಸ್ಥಾನವೇ ಇರುತ್ತೆ. ಮಹಾಭಾರತದ ಕಾಲಕ್ಕೆ ಸಂಬಂಧಪಟ್ಟಿದ್ದು ಈ ಭೀಮ್ತಾಲ್ ಅಂತ ಹೇಳಿದೆ. ಅಜ್ಞಾತವಾಸದಲ್ಲಿ ಪಾಂಡವರು ಇಲ್ಲಿಗೆ ಬಂದಿದ್ದರು. ಭೀಮ ಇಲ್ಲಿ ತಪಸ್ಸು ಮಾಡಿ ಇಲ್ಲಿ ಈ ನದಿ, ಇಲ್ಲಿ ಒಂದು ಪುಷ್ಪಭದ್ರಾ ನದಿ ಕೂಡ ಹರಿತಾ ಇತ್ತು. ಬಂದ ಬ್ರಿಟಿಷರು ಆ ನದಿಯನ್ನು ಡ್ಯಾಮ್ ಕಟ್ಟಿದ್ರು ಆ ನದಿಗೆ. ಆಮೇಲೆ ಅದನ್ನು ಒಂದು ಸರೋವರವಾಗಿ ಪರಿವರ್ತನೆ ಆಯಿತು. ಅದು ಭೀಮ್ತಾಲ್. ಭೀಮ್ತಾಲ್ ಇದು ಅತಿ ದೊಡ್ಡ ನ್ಯಾಚುರಲ್ ಲೇಕ್. ಇಲ್ಲಿ ಕೂಡ ಬೋಟಿಂಗ್, ಪೆಡ್ಲಿಂಗ್ ಮಾಡಬಹುದು. ನೈನಿತಾಲ್ನಿಂದ 22 ಕಿಲೋಮೀಟರ್ ದೂರದಲ್ಲಿದೆ. ಸೆಂಟರ್ನಲ್ಲಿ ಕಾಣಿಸ್ತಾ ಇರೋದು ಅಕ್ವೇರಿಯಂ. ಅಲ್ಲಿಗೆ ಬೋಟ್ನಿಂದಲೇ ಹೋಗಬೇಕು. ಅಕ್ವೇರಿಯಂನ ಟಿಕೆಟ್ 60 ರೂಪೀಸ್ ಇದೆ, ಪ್ಲಸ್ ಬೋಟಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಅಕ್ವೇರಿಯಂ ಬೆಳಗಿನ 10 ಗಂಟೆಯಿಂದ ಸಂಜೆ 4 ಗಂಟೆವರೆಗೂ ತೆರೆದಿರುತ್ತೆ. ಬ್ರಿಟಿಷರ ಕಾಲದಲ್ಲಿ ಕಟ್ಟಿರೋ ಡ್ಯಾಮ್. ಭೀಮೇಶ್ವರ ದೇವಸ್ಥಾನದ ಹೊರಗಡೆಯಲ್ಲಿ ಪಾರ್ಕಿಂಗ್ ಇದೆ. ಮತ್ತೆ ಇಲ್ಲಿ ಸ್ಟ್ರೀಟ್ ಫುಡ್, ಟೀ ಹಾಗೂ ಮ್ಯಾಗಿನ ತಗೋಬಹುದು. ಇಲ್ಲಿ ಕೆಲವು ಅಂಗಡಿಗಳು ಕೂಡ ಇದಾವೆ. ಒಟ್ಟಿನಲ್ಲಿ ಭೀಮೇಶ್ವರ ಅಥವಾ ಭೀಮ್ತಾಲ್ ಅನ್ನೋದು ಒಂದು ವೆಲ್ ಸೆಟಲ್ಡ್ ಊರು ಅಂತ ಹೇಳ್ಬೋದು. ನೈನಿತಾಲ್ನಿಂದ ಅರೌಂಡ್ 10 ಕಿಲೋಮೀಟರ್ ದೂರದಲ್ಲಿದೆ. ಸರಿಯಾತಾಲ್ ಮತ್ತು ಖುರ್ಪಾತಾಲ್ ಇವೆರಡು ಸ್ವಲ್ಪ ಬೇರೆ ರೂಟಲ್ಲಿ ಬರ್ತದೆ. ಮತ್ತೆ ಸರಿಯಾತಾಲ್ ಅನ್ನೋದೊಂದು ಕಾಡಿನ ಮಧ್ಯದಲ್ಲಿರೋ ಒಂದು ಚಿಕ್ಕದಾಗಿರೋ ಸರೋವರ. ಇಲ್ಲೂ ಕೂಡ ಕೆಲವೊಂದು ವಾಟರ್ ಗೇಮ್ಸ್ ಇದ್ದಾವೆ, ಜೊತೆಗೆ ಬೋಟಿಂಗ್ ಕೂಡ ನಾವು ಎಂಜಾಯ್ ಮಾಡಬಹುದು. ಭೀಮ್ತಾಲ್ ಒಂದು ಕಮರ್ಷಿಯಲ್ ಅಂತ ಹೇಳೋದಾದರೆ ಸರಿಯಾತಾಲ್ ಸ್ವಲ್ಪ ರಾ ಅಂತ ಹೇಳಬಹುದು. ಮತ್ತೆ ಇಲ್ಲಿಂದ 2.5 ಕಿಲೋಮೀಟರ್ ದೂರದಲ್ಲಿ ಖುರ್ಪಾತಾಲ್ ಇದೆ. ಮತ್ತೆ ಸರಿಯಾತಾಲ್ನಲ್ಲಿ ಅಲ್ಲಿಯ ಊರು ಅಷ್ಟೊಂದೇನು ಬೆಳೆದಿಲ್ಲ. ನೈನಿತಾಲ್ ಅಂತ ಅಂದ್ಕೂಡಲೇ ಮೊದಲಿಗೆ ನಮ್ಮ ಕಣ್ಮುಂದೆ ಬರೋದು ಲೇಕ್. ಇಲ್ಲಿ ನೈನಿತಾಲ್ ಅಂದರೆ ನೈನಾ ಲೇಕ್ನ ಹೊರತಾಗಿ ಕೂಡ ಇನ್ನಷ್ಟು ಕೂಡ ಲೇಕ್ಗಳಿದ್ದಾವೆ. ಅವನ್ನೆಲ್ಲ ಸೇರಿ ಲೇಕ್ ಟೂರ್ ಅಂತ ಕರೀತಾರೆ. ಅದರಲ್ಲಿ ಬರೋದು ಅಂದರೆ ಭೀಮ್ತಾಲ್, ನೌಕುಚಿಯಾತಾಲ್, ಸಾತ್ತಾಲ್, ಕಮಲ್ತಾಲ್, ಸರಿಯಾತಾಲ್ ಮತ್ತು ಖುರ್ಪಾತಾಲ್. ಇವತ್ತಿನ ದಿನ ನಾನು ನೈನಾ ಲೇಕ್ನಲ್ಲಿ ಬೋಟಿಂಗ್ ಮಾಡಿ ಮತ್ತೆ ಮುಂದೆ ಇನ್ನಷ್ಟು ಲೇಕ್ಗಳನ್ನ ನೋಡಕ್ಕೆ ಹೊರಟಿದ್ದೀನಿ. ಆಫ್ ನೈನಿತಾಲ್ ಅಂತ ಬಂದಮೇಲೆ ಬೋಟಿಂಗ್ ಹೋಗದೇ ಇದ್ದರೆ ಏನೋ ಕಡಿಮೆ ಆದಂಗೆ, ಏನೋ ಕೊರತೆ ಆದಂಗೆ. ಸೊ ನೈನಿತಾಲ್ನಲ್ಲಿ ಇವತ್ತು ನೈನಾ ಲೇಕ್ನಲ್ಲಿ ನಾವು ಬೋಟಿಂಗ್ ಬಂದ್ವಿ. ಇದು ಹೊರಗಡೆ ಬೋಟಿಂಗ್ಗೋಸ್ಕರ ಒಂದು ಟಿಕೆಟ್ ತೊಗೊಳ್ಳೋದು. ಅಲ್ಲಿ 420 ರುಪೀಸ್ಗೆ ಒಂದು ಬೋಟ್ ನಾವು ತೊಗೊಂಡಿದ್ವಿ. ಒಂದು ಬೋಟಲ್ಲಿ ಸೆಲ್ಫ್ ಪೆಡಲ್ ಇರೋ ಬೋಟು. ಹಾಗಾಗಿ ನಾವು ಫುಲ್ ಫ್ಯಾಮಿಲಿ, ನಾವು 4 ಜನ ಇರೋದ್ರಿಂದ ನಾವು ಇದನ್ನೇ ತೊಗೊಂಡ್ವಿ. ಅದ್ರ ಜೊತೆಗೆ ಒಂದು ಲೈಫ್ ಜಾಕೆಟ್ ಕೊಡ್ತಾರೆ, ಅದನ್ನ ಹಾಕ್ಕೊಂಡು ಕಂಪಲ್ಸರಿ ಒಳಗಡೆ ಹೋಗಬೇಕು ಅಂತ ಹೇಳ್ತಾರೆ. ಇದರ ಎಕ್ಸ್ಪೀರಿಯೆನ್ಸ್ ಮಾತ್ರ ನಿಜವಾಗ್ಲು ಆಸಮ್. ಸುತ್ತಲೂ ತುಂಬ ಮನೆಗಳು, ನೈನಿತಾಲ್ ಊರಿದೆ, ಅದರ ನಡುವೆ ಸೆಂಟರ್ನಲ್ಲಿದೆ ಇದು ನೈನಿತಾಲ್ ಕೂಡ. ಈ ಲೇಕಲ್ಲಿ ಒಂದು ಇದನ್ನ ಮಾಡ್ತಾ ಮಾಡ್ತಾ ಎಲ್ಲ ಇಡೀ ಒಂದು ಊರನ್ನೇ ಒಂದು ರೌಂಡ್ ಹಾಕ್ತಾ ಇದ್ದೀವಿ ಅಂತ ಅನ್ಸುತ್ತೆ. ವರ್ಲ್ಡ್ಸ್ ಮೋಸ್ಟ್ ಟೂರಿಸ್ಟ್ ಅಟ್ರಾಕ್ಷನ್ಗಳಲ್ಲಿ ನೈನಾ ಲೇಕ್ ಕೂಡ ಒಂದು.
ಸೊ ನೈನಿತಾಲ್ಗೆ ಬಂದಾಗ ನೈನಾ ಲೇಕ್ನಲ್ಲಿ ಬೋಟಿಂಗ್ ಮಾಡೋದನ್ನು ಮಿಸ್ ಮಾಡ್ಕೋಬೇಡಿ, ಇದು ನನ್ನ ಸಜೆಷನ್. ಲೇಕ್ ಟೂರ್ ಮಾಡಬೇಕು ಅಂದರೆ ಮಿನಿಮಮ್ ಒಂದಿನ ಬೇಕೇ ಬೇಕು. ಹಾಗಾಗಿ ನೀವು ನೈನಿತಾಲ್ನಲ್ಲಾದರೂ ಸ್ಟೇ ಮಾಡಬಹುದು, ಅಥವಾ ತುಂಬ ಕ್ರೌಡೆಡ್ ಬೇಡ ಅನ್ನೋ ಆಗಿದ್ದರೆ ಭೀಮ್ತಾಲ್ ಅಥವಾ ಕುರ್ಪಾತಾಲ್ನಲ್ಲಿ ಕೂಡ ನೀವು ಸ್ಟೇ ಮಾಡಬಹುದು. ನಾನು ಕುರ್ಪಾತಾಲ್ನಲ್ಲಿ ಸ್ಟೇ ಮಾಡಿದ್ದೆ. ಇಲ್ಲಿ ಬೋಟಿಂಗ್ ಬರ್ತಾ ಬರ್ತಾ ನಡುವೆ ಸೆಂಟರ್ನಲ್ಲಿ ಒಂದು ಟೆಂಪಲ್ ಕೂಡ ಬರುತ್ತೆ, ಅದು ಪಾಷಾಣದೇವಿ ಟೆಂಪಲ್ ಅಂತ ಹೇಳ್ತಾರೆ. ಈಗ ಅನ್ಸುತ್ತೆ ದರ್ಶನ ಹಾಗೆ ಮಾಡ್ಕೊಂಡು ಮುಂದೆ ಹೋಗ್ಬೋದು. ಲೇಕ್ ಟೂರ್ನ ಸ್ಕೂಟಿ, ಬೈಕ್ ಅಥವಾ ಪರ್ಸನಲ್ ಟ್ಯಾಕ್ಸಿಯಿಂದಲೂ ಕೂಡ ಹೋಗಬಹುದು. ಟ್ಯಾಕ್ಸಿನಲ್ಲಿ ಹೋಗೋದಾದರೆ 2000 ರುಪೀಸ್ವರೆಗೂ ಇದರ ಚಾರ್ಜಸ್ ಮಾಡ್ತಾರೆ. ಇನ್ನು ರೆಂಟೆಡ್ ಸ್ಕೂಟಿಯಿಂದ ಹೋಗೋದಾದರೆ ಒಂದು ದಿನಕ್ಕೆ ಇದರ ರೆಂಟ್ 600 to 700 ರುಪೀಸ್ ಇದೆ. ಬೈಕ್ ರೆಂಟ್ ಆದರೆ 1000 ರುಪೀಸ್ವರೆಗೂ ಇದರ ಚಾರ್ಜಸ್ ಇರುತ್ತೆ. ಭೀಮ್ತಾಲ್ನಿಂದ 7 ಕಿಲೋಮೀಟರ್ ದೂರದಲ್ಲಿ ನೌಕಾಚಿಯಾತಾಲ್ ಇದೆ. ಇಲ್ಲಿ ದಾರಿಯಲ್ಲಿ ಹೋಗ್ತಾ ಪ್ಯಾರಾಗ್ಲೈಡಿಂಗ್ ಆಪ್ಷನ್ ಕೂಡ ಸಿಗುತ್ತೆ, ನೀವು ಅದನ್ನು ಕೂಡ ಎಂಜಾಯ್ ಮಾಡ್ಬೋದು. ಜೊತೆಗೆ ಭಕ್ತಿಧಾಮ್ ಎನ್ನುವ ಟೆಂಪಲ್ ಸಿಗುತ್ತೆ, ಅದನ್ನು ಕೂಡ ನೋಡಿಕೊಂಡೇ ಮುಂದೆ ಹೋಗ್ಬೋದು. ನಾನು ಕೂಡ ಇದನ್ನು ನೋಡಿಕೊಂಡೇ ಮುಂದೆ ಹೋಗಿದ್ದೀನಿ, ಆದರೆ ಅದರ ವಿಡಿಯೋನ ಮುಂದಿನ ವ್ಲಾಗ್ನಲ್ಲಿ ಹಾಕ್ತಾ ಇದ್ದೀನಿ. ನೌಕುಚಿಯಾತಲ್ನಲ್ಲಿ ಎಂಟ್ರ್ ಆದ ತಕ್ಷಣ ನಮಗೆ ಈ ಶಿಕಾರ ಟೈಪ್ನ ಬೋಟ್ಗಳು ಕಾಣಿಸ್ತವೆ, ಇದರಲ್ಲೂ ಕೂಡ ಬೋಟಿಂಗ್ ಮಾಡ್ಬೋದು. ಇದು ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯೆನ್ಸ್. ಸ್ಪೋರ್ಟ್ಸ್ ಆಕ್ಟಿವಿಟಿ ಇದಾವೆ ಇಲ್ಲಿ, ಜಿಪ್ ಲೈನ್, ಕಿಯಾಕಿಂಗ್ ಮುಂತಾದವುಗಳ ಎಕ್ಸ್ಪೀರಿಯೆನ್ಸ್ ಮಾಡ್ಬೋದು. ನೌಕುಚಿಯಾತಲ್ ಪಕ್ಕದಲ್ಲಿರೋದು ಕಮಲ್ ತಾಲ್. ಹೆಸರೇ ಹೇಳೋ ಹಾಗೆ ಇದರಲ್ಲಿ ಕಮಲದ ಹೂಗಳು ಅರಳುತ್ತವೆ, ಆದರೆ ಇದರ ಬ್ಯೂಟಿ ಇರೋದು ಹೂಗಳು ಅರಳಿ ನಿಂತಾಗಲೇ, ಇಲ್ಲದೇ ಇದ್ರೆ ಇದೊಂದು ಕೆಸರಿನ ಕೊಳ ಮಾತ್ರ. ಆದರೆ ಹೂಗಳು ಜೂನ್ ಜುಲೈನಲ್ಲಿ ಅರಳುತ್ತವೆ, ಆದರೆ ಈಗ ನಾನು ಬಂದಾಗ ಹೂಗಳು ಇರಲಿಲ್ಲ. ಸಾತ್ ತಾಲ್ಕಿಂತ ಮೊದಲು ಬರೋದು ಗರುಡ್ ತಾಲ್. ಇಲ್ಲಿಂದ 2 ನಿಮಿಷದ ದೂರದಲ್ಲಿಯೇ ಸಾತ್ ತಾಲ್ ಇದೆ, ಹಾಗಾಗಿ ನಡ್ಕೊಂಡು ಕೂಡ ಬರಬಹುದು. ಇಲ್ಲಿ ಟೂರಿಸ್ಟ್ ಜನ ಹೆಚ್ಚಾಗಿ ಬರೋದಿಲ್ಲ. ಗರುಡ್ ತಾಲ್ ಒಂದು ಡೀಪ್ ಆಗಿರೋ ಸರೋವರ. ನನಗೆ ಈ ಥರ ಕಾಣಿಸೋದು ಈ ಥರದ್ದೆಲ್ಲ ಬೋಟ್ಸ್. ಸಾತ್ ತಾಲ್ ಅಂದರೆ ಹೆಸರೇ ಹೇಳಂಗೆ 7 ಸರೋವರಗಳ ಒಂದು ಸಮೂಹ. ಸಾತ್ ತಾಲ್ ಅನ್ನೋದು 7 ಸರೋವರಗಳ ಒಂದು ಸಮೂಹ ಅಂತ ಹೇಳಿದೆ. ಅದರಲ್ಲಿ ಬರೋದು ರಾಮ, ಲಕ್ಷ್ಮಣ, ಸೀತಾ, ನಳ, ದಮಯಂತಿ, ಗರುಡ, ಹೀಗೆ ಇದು ಒಂದು ಎರಡು ಎಲ್ಲ ಸೇರಿ ಟೋಟಲ್ 7 ಸರೋವರಗಳಾಯಿತು. ಈ ಎಲ್ಲ ಸರೋವರಗಳು ಬೇರೆ ಬೇರೆ ಕಡೆಗೂ ಕೂಡ ಇದ್ದಾವೆ, ಆದರೆ ಅವೆಲ್ಲವನ್ನು ಸೇರಿ ಕೂಡ ಇದಕ್ಕೆ ಸಾತ್ ತಾಲ್ ಅಂತ ಹೇಳ್ತಾರೆ. ಅಂದರೆ ಅವು ಎಲ್ಲದರ ಮಿಶ್ರಣ ಕೂಡ ಇಲ್ಲಿದೆ ಅಂತ, ಆ ನೀರಿನ ಮಿಶ್ರಣ ಇಲ್ಲಿದೆ ಅಂತ ಹೇಳ್ತಾರೆ. ನೈನಿತಾಲ್ ಮತ್ತು ಭೀಮ್ತಾಲ್ ಎಲ್ಲ ಕಂಪೇರ್ ಮಾಡಿದರೆ ಈ ಸಾತ್ ತಾಲ್ ಸ್ವಲ್ಪ ಅನ್ಎಕ್ಸ್ಪ್ಲೋರ್ಡ್ ಅಂತ ಹೇಳ್ಬೋದು. ಇಲ್ಲೂ ಕೂಡ ವಾಟರ್ ಗೇಮ್ಸ್ ಮತ್ತು ಅಡ್ವೆಂಚರ್ ಗೇಮ್ಸ್ ಈ ಥರದ ಆ್ಯಕ್ಟಿವಿಟೀಸ್ ಎಲ್ಲ ನಡೆಯುತ್ತೆ. ಅಲ್ಲಿ ಕಂಪೇರ್ ಮಾಡಿದಾಗ ಇಲ್ಲಿ ಸ್ವಲ್ಪ ರೇಟ್ ಕೂಡ ಕಡಿಮೆ ಇದೆ ಅಂತ ಹೇಳ್ಬೋದು. ಅಲ್ಲಿ ನಾವೆಲ್ಲ ಕೇಳಿದ್ದಾಗ 500 ರುಪೀಸ್ ಪರ್ ಪರ್ಸನ್ ಈ ಥರ ಇತ್ತು, ಇಲ್ಲಿ ಪರವಾಗಿಲ್ಲ 200 to 250 ರುಪೀಸ್ ಪರ್ ಪರ್ಸನ್ ಈ ಥರ ಇದೆ. ಸಾತ್ ತಾಲ್ ನೈನಿತಾಲ್ನಿಂದ 24 ಕಿಲೋಮೀಟರ್ ದೂರ ಆಗುತ್ತೆ. ಬರೋ ರೋಡ್ ಅಂತೂ ತುಂಬಾ ಒಂಥರ ರೋಮಾಂಚನಕಾರಿ ಆಗಿರೋಂಥದ್ದು. ಉತ್ತರಾಖಂಡದ ಈ ರೀಜನ್ನಲ್ಲಿ ಹೆಚ್ಚಾಗಿ ಕಾಣಿಸೋದು ದೇವದಾರು ವೃಕ್ಷಗಳು. ಫುಲ್ ಎತ್ತರವಾಗಿ ಆಕಾಶದ ಎತ್ತರಕ್ಕೆ ಬೆಳೆದಿರುವಂಥ ವೃಕ್ಷಗಳ ನಡುವೆ ಚಿಕ್ಕದಾದ ದಾರಿ, ಒಂದು ಬೆಟ್ಟಗಳನ್ನು ಹತ್ತಿ ಒಂದು ಬೆಟ್ಟಗಳನ್ನ ಇಳಿದು ಬರೋ ದಾರಿ ತುಂಬ ರೋಮಾಂಚನಕಾರಿಯಾಗಿರೋದು. ಮತ್ತು ಫುಲ್ ಆಕ್ಸಿಜನ್ ಇರುವಂಥ ಈ ಏರಿಯಾದಲ್ಲಿ ಬರುವಾಗ ಈ ಕಡೆ ಈಚೆ ಬದಿ ನೋಡಬೇಕೋ ಆಚೆ ಬದಿ ನೋಡಬೇಕೋ ಅನ್ನೋಷ್ಟು ಒಳ್ಳೆ ವ್ಯೂ ಸಿಗುವಂಥದ್ದು. ಒಳ್ಳೆ ಪೋಸ್ಟರ್ಸ್ನೊಳಗೆ ನೋಡೋಂಥ ವ್ಯೂ ಎಲ್ಲ ನಾನು ರಿಯಲ್ ಆಗಿ ನೋಡಿದ್ದೀನಿ ಅಂತ ಹೇಳ್ಬೋದು. ನೈನಿತಾಲ್ ಈ ಭಾಗ ಲೇಕ್ಗಳ ಒಂದು ಸಮೂಹದನ್ನು ಒಳಗೊಂಡಿರುವಂಥದ್ದು, ಸೊ ಲೇಕ್ ಸಿಟಿ ಅಂತ ಕರೀತಾರೆ ಅಂತ ಆಗಲೇ ಹೇಳಿದ್ದೀನಿ.
ಅದಕ್ಕೆ ಮೊದಲೆಲ್ಲ ಛಕ್ತ ಅಂತ ಕರಿತಾ ಇದ್ರು. ಛಕ್ತ ಅಂದರೆ ಛಕ್ ಅಂದರೆ 60, ತಾಲ್ ಅಂದರೆ ಲೇಕ್. ಛಕ್ತ ಅಂದರೆ 60 ಲೇಕ್ಸ್ ಇಲ್ಲಿದ್ವಂತೆ. ಈಗ ಬರ್ತಾ ಬರ್ತಾ ಎಲ್ಲ ಕಡಿಮೆ ಆಗಿದೆ, ಆದರೆ ಉಳಿದಿರೋ ಲೇಕ್ಗಳನ್ನ ತುಂಬ ಚೆನ್ನಾಗಿ ಉಳಿಸ್ಕೊಂಡಿದ್ದಾರೆ. ಈಗೆಲ್ಲ ಆ ತಾಲ್ಗಳ ಅಂದರೆ ಆಯಾ ಸರೋವರಗಳ ಒಂದು ಹೆಸರಿನಿಂದಲೇ ಊರು ಬೆಳ್ಕೊಂಡು ಹೋಗಿದೆ. ಸೊ ಅಂದರೆ ನೈನಾ ಲೇಕ್ ಇರೋದು ನೈನಿತಾಲ್, ಹಾಗೆ ಸಾತ್ ತಾಲ್ ಇರೋದು ಸಾತ್ ತಾಲ್ ಅನ್ನೋ ಊರೇ, ಮತ್ತು ಸರಿಯಾ ತಾಲ್ ಇರೋಂಥ ಅಲ್ಲೊಂದು ಚಿಕ್ಕದಂದ ಊರು, ಈ ಥರ ಬೆಳ್ಕೊಂಡು ಹೋಗಿದೆ. ಸೊ ಈ ರೀತಿಯಾಗಿ ಇಲ್ಲಿವರೆಗೂ ನಾನು ಲೇಕ್ನ ಟೂರ್ನ ಮಾಡಿದೆ. ಇದು ನಿಮಗೆ ಹೇಗೆ ಅನ್ನಿಸ್ತು ಅಂತ ಖಂಡಿತ ತಿಳಿಸಿ. ಮತ್ತು ಮುಂದಿನ ಇನ್ನಷ್ಟು ವೀಡಿಯೋಗಳನ್ನು ಮತ್ತು ಮುಂದಿನ ವ್ಲಾಗ್ನಲ್ಲಿ ಬರ್ತೀನಿ. ಬಾಯ್ ಬಾಯ್.